ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಪುನೀತ್ ಗೌಡ. ಇವತ್ತು ಸುಗ್ರೀವ್ ಇಂಡಸ್ಟ್ರೀಸ್ ಕಡೆಯಿಂದ ಒಂದು ಅಪ್ಡೇಟ್ ಇದೆ. ನಮ್ಮ ಸುಗ್ರೀವ್ ಇಂಡಸ್ಟ್ರೀಸ್ ಕಾರ್ ವಾಶ್ ಶಾಂಪೂ ಮತ್ತೆ ರೀಸ್ಟಾಕ್ ಆಗಿದೆ ವಿತ್ ನ್ಯೂ ಲೇಬಲಿಂಗ್ ಅಂಡ್ ಪ್ಯಾಕೇಜಿಂಗ್ ಜೊತೆ. ಇದು 1 ಲೀಟರ್ ಪ್ಯಾಕೇಜಿಂಗು ಈ ಹೊಸ ಲೇಬಲಿಂಗ್ ಜೊತೆ ಬರುತ್ತೆ. ಮತ್ತೆ 5 ಲೀಟರ್ಸ್ ಪ್ಯಾಕೇಜು ಇರುತ್ತೆ. ದ ಸೇಮ್ ಲೇಬಲ್ ವಿತ್ ಬಿಗ್ಗರ್ ಅಂದ್ರೆ ದೊಡ್ಡ ಲೇಬಲ್ ಜೊತೆ ಬರ್ತಾ ಇದೆ. ಸೊ ಹೊಸ ನ್ಯೂ ಲುಕ್ ಜೊತೆ ಸುಗ್ರೀವ್ ಇಂಡಸ್ಟ್ರೀಸ್ ಕಾರ್ ವಾಶ್ ಶಾಂಪೂ ರೀಸ್ಟಾಕ್ ಆಗಿದೆ. ಸೊ ನೀವು ಆನ್ಲೈನ್ ಆಫ್ಲೈನ್ ಎರಡು ಕಡೆನೂ ಪರ್ಚೇಸ್ ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್.